ಏನತ್ತ ಜುಮ್ ಮತ್ತಲ ಗಜಮ ಇನ್ನೇ ಮಾಡ್ಲು ಗಜಮ ಗಜಮ ಅವನೊಂದು ಫುಲ್ ಟ್ರೆಂಡಿಂಗ್ ಬಡ ಗಜ ಗಜ ಮಾಡಿ ಬಿಡ್ದ ಅಡಿ ಗಜಮ ಗಜಮ ಗಜ ಗಜ ಮಾಡಿ ಅದು ಬಿಡು ಸುಮ್ಮನೆ ತಾಸ ನಮ್ ಡೈರೆಕ್ಟ್ ಗಜವಾನೆ ಡೈರೆಕ್ಟ್ ಗಜಮನ ಈಗ ಒಟ್ಟ ಏನು ಕೆಟ್ಟ ಅನಾಹುತ ದೃಶ್ಯ ಆತ್ರಿ ಅಪ್ಪ. ನಾನು ಅಲ್ಲಿ ಸೈಡಿಗೆ ನಿಂತು ನೋಡಕಂತೀನಿ ಆ ವಜ್ರಕಾಂತ ಅವನವನು ಕಿರಾತಕ ನನ್ನ ಮಗ ಕೀಚಕ ನನ್ನ ಮಗ ಅಲ್ಲ ಪಾಪ ಆ ಸಿಂಚನವನ್ನ ಸಾಕುಲಿ ಚುಚ್ಚಿ ಚುಚ್ಚಿ ಚುಚ್ಚಿಕೊಂಡ ಪಾಪ ಆ ಎಳೆ ಕಂದಮ್ಮ ಏನು ಮಾಡಿತ್ ನೋಡ್ರಿ ಅವನು ಬಾಯಾಗ ಮಣ್ಣು ಹಾಕಲಿ ಅದನ್ನ ಖಾಲಿಲಿ ತುಳಿದು ಕೊಳ್ತಾನ್ರಿ ಅವ್ನಿಗೇನು ಕರುಣರ ಐತಿಲ್ಲ ಅಂತೀನಿ ನಾನು. ಇದನ್ನೆಲ್ಲ ನೋಡಿ ನನ್ನ ಮೈಯಾಗ ಒಂದ ತರ ನಡಕ್ ಬಂದಂಗಾಗ ಮೈಯೆಲ್ಲ ಬೆವ್ರು ಮಳೆ ಆದ್ರೂ ಬೆವ್ರು ಇಳಕತ್ತೈತ್ರಿ ಮರಯ್ಯ. ಹೇ ಈ ವಿಷಯನ ಯಾರಿಗಾದ್ರೂ ಹೇಳಬೇಕ ಬಿಡುತ್ತ ಬೇಡ ಹೇಳೇ ಬಿಡ್ತೀನಿ. ಯೋ ಮರಯ್ಯ ಬ್ಯಾಡೋ ಮರಯ್ಯ ಅಲ್ಲಿ ಈ ವಿಷಯ ನಾನು ಯಾರಿಗಾರು ಹೇಳಿದ್ ಗೊತ್ತಾಗಿ ಆ ಗೌಡ ಮತ್ತೆ ನನ್ನ ರೇಪ್ ಮಾಡಕ್ ಬರ್ಬಾರ್ದು ಮರಯ್ಯ ಬೇಡ ಒಟ್ಟ ಬೇಡ ಸುದ್ದಿ ಯಾರಿಗೆ ಹೇಳೋದು ಬೇಡ. ನಮ್ ಡೈರೆಕ್ಟ್ ಗಜವಾನೆ ಬೆಳತನ ಗಜಮಾನ ಬರ್ಲಿ ಆಮೇಲೆ ಗಜಮ ನೋಡೋಣಂತ. ನೀವು ಯಾರಿಗೆ ಹೇಳಬೇಡಿ ನಾನು ಯಾರಿಗೆ ಹೇಳೋದಿಲ್ಲ ಓಕೆ. ಅಲ್ಲ ಈ ನಮ್ಮ ಮಳೆ ಮುಕ್ಕಂದು ಎಲ್ಲಿ ಹೋಗಿರ್ಬೇಕಂತೀನಿ ಯಾವ ಸಂಧ್ಯಾಗ ಹರಿಗಡಕ್ ಹೋಗೈತೇವ ಯಾವ ಸಂಧ್ಯಾಗ ಕುದುರ್ಗಡಕ್ ಹೋಗೈತೇವ ಅಂತೀನಿ. ಅಲ್ಲ ನಾನು ಚರಿಗೆ ಹಿಡ್ಕೊಂಡು ಅಲ್ಲಿಗೆ ಬರ್ತು ನೋಡೋದು ಖಬರ್ರ ಬೇಡ ಬರ್ಲಿ ಅವ ಇವತ್ತು ಬಿಡೋದೇ ಇಲ್ಲ. ಅಲ್ಲ ಈ ಕಡೆ ಬರಕತ್ತದಲ್ಲ ನನ್ನ ಸಂಸಾರದ ಸರ್ದಾರ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹತ್ತಿ ಚಿಲ್ಲಿ ಪ್ಲಾಂಟ್ ಧಾರವಾಡ ಹುಡುಗಿ ನನ್ನೂರ ನಿಂದ ಯಾವೂರ ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ ಸರ್ಕಲದಾಗ ನಿಂದ ಯಾವೂರ ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ ಹುಡುಗಿ ಸರ್ಕಲದಾಗ ನಿಂದ ಯಾವೂರ ಹಾರಸ್ ಮಲ್ಲಿಗೆ ಹಂಗ ಇನ್ನ ಮಾರಿ ಬಂದ ಹಾರಸ್ ಮಲ್ಲಿಗೆ ಹಂಗ ಇನ್ನ ಮಾರಿ ಬಂದ ಇನ್ನ ಹಡಸೋಗ ನನ್ನ ನಮನ ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ ಹಳ್ಳಿ ಸಂಧ್ಯಾಗ ನೀ ಹುಟ್ಟಿ ಹಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ ಹಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ ನೀ ಅಂದ ಬರ್ತಿ ನನ್ನ ಬೆನ್ನತ್ತಿ ಯಪ್ಪ ಇವನು ನೋಡ್ರಿ ಹಾದೆನಂಗಿಲ್ಲ ಬೀದೆನಂಗಿಲ್ಲ ಮಳಿ ಚಾಲು ಹೋಗಿತ್ತೇನಂಗಿಲ್ಲ ತಡ್ಡು ಹತ್ತೈತೇನಂಗಿಲ್ಲ
ಎಲ್ಲಿ ನಿಂತಲ್ಲಿ ಚಾಲು ಮಾಡೇ ಬಿಡೋದಂಗ ಹಂತಿ ಪದ ಬ್ಯಾಸರಾಗ ಹೋಗಿತ್ರಿ ಅವನು ಮದರಂಗಿ ರೈತರ ಹಾಡ್ ಅಂದ್ರ ಹಂತಿ ಪದ. ಹೌದೌದು. ಈ ಹಂತಿ ಪದ ಹಾಡ್ತಾ ಕುಣಿತಾ ಕಾಯ್ಕ ಮಾಡಿದ್ರ ಹಾ ಕಾಯ್ಕ ಮಾಡಿದಾಗ ಗೊತ್ತಾಗೋದಿಲ್ಲ. ನಮ್ಮಪ್ಪ ಬಸವಣ್ಣ ಹೇಳಿಲ್ಲನ ಏನಂತ? ಕಾಯಕದಲ್ಲಿ ಕೈಲಾಸ ಕಾಣಂತ. ಹೌದೌದು. ನನ್ನ ಕುಂದು ಅಲ್ಲೇ ನಿನ್ನ ದಾರಿ ನಾನು ಕಾಯ್ತಿರ್ತೀನಿ, ಅದು ತಂಬಿಗೆ ತಗೊಂಡು ಕಾಯ್ತಿರ್ತಾನೆ ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ. ಅಲ್ಲ ನನ್ ನೆನಪಾಗೋದಿಲ್ಲ ಹೋಗಿ ನಿನಗ. ನಿನ್ನ ಹೆಂಗಾರ ಮರಿಲಿ ನನ್ನ ಮನಸ್ಸಿನ ಮುಸುಕು ಹಾಕಿದ ಮದರಂಗಿ ನಿನ್ನ ಹೆಂಗ್ ಮರಿಲಿನ? ಹೌದಾ? ನೀ ನನ್ನ ಜೀವ. ಹೌದಾ? ನಿನ್ನ ನೆನಪಾದ್ರ ಊಟ ಮಾಡಕ್ ತಾಟಿನ ಕೂತ್ರು ಊಟ ಹೋಗಂಗಿಲ್ಲ. ಕೌಂದಿ ಜಗ್ ಹೊಚ್ಕೊಂಡ್ ಮಕ್ಕೊಂದ್ರ ನೀ ಎತ್ತಂಗಿಲ್ಲ. ಒದ್ದಾಡತ್ತಾಳ ಅಲ್ಲೇ. ಹೋದ್ ತೊಂಡುದ್ರಾಗ ದನಗಳು ಎಂಡಕಾಸ್ ಮಾಡಿ ಬೆಳೆದು ಹೋಗೋದ. ಹಾ ನಿನಗೋಸ್ಕರ ಹಾಲು ಹಿಂಡ್ಕೊಂಡ್ ಬರ್ತಾನ ನಿನ್ನ ಮನಸ್ಸು ಗೆದ್ದ ಬೌದ್ರ ಬಂಟ. ಹೌದೇನೋ ನನ್ ರಜ ನನಗ್ ಹೋತಂಬ್ರಿ ಬೀಜ. ಹಾಗಾದ್ರ ಹಾಕ್ತೀಯ ನೊರ ಬೇರಿತ ಹಾಲು? ತೆಗಿ ತೆಗಿ ನಿನ್ನ ತಂಬಿಗೆ ಮ್ಯಾಗ ಮುಚ್ಚಿದಾರೆ ಕರೆಕ್ಟಾಗಿ ಹಾಕು. ಹಾಕ್ತ ನನ್ನ ಮಾಪಿಲೆ ಜಗ್ಗಿ ನೀ ಚಲ್ಕೋಬೇಡ ಬೈಗಿ. ಅದೆಲ್ಲೇನ ಕರೆಕ್ಟಾಗಿ ನಿಮ್ಮ ಆಪ್ ನೋಡಿ ಹಾಕಬೇಕು. ಮತ್ತ ಎಲ್ಲಾರ ಕಡಿಮೆ ಚೋಟ ಹಾಕಿದೆ ಅಂತ ತಿಳ್ಕೊ ಪಟ್ ನಾವ್ ಬ್ಯಾಕ ಹೋಗಿ ಮಗನ ಮ್ಯಾಕ. ಏನಂತ? ನಿನ್ನ ಚಂಬಿಗೆ ಬಾಯ ನೋಡ್ರ ಇಷ್ಟ ಕಾಳೈತಿ, ತಳ ನೋಡ್ರ ಹಿಡ್ದು ಆಡ್ದೈತಿ. ನಾ ಎಷ್ಟು ಹಾಕಿರೋ ಗೊತ್ತಾಗೋತ್ತಲ್ಲ. ನಿಂದ ನೋಡ್ರ ರಾಣಿ ಸೊಂಡಾಗಿತ್ಲೆ ಅಲ್ಲೇ ಹಾಲದಾವೇನ್ರಿ? ಹಾಲದಾವ್ ಹಾಲದಾವೇನ್ರಿ? ಹಾಲದಾವ ಅದೇ ಹಾಲದಾವ ಅನ್ನಕತ್ತೆ. ಅಲ್ಲೇ ಅವನು ನಿನ್ ನೋಡ್ರಿ ರಾಣಿ ಸೊಂಡಾಗೈತಿ. ನನಗೆ ತೆಂಬಿಗೆಗೆ ಹೆಸರಿಡಕತ್ತಿಲ್ಲ ನೀನು ಯಾಕ? ಬಾರ್ಸ್ ನಿನ್ನ ಬಾಯಿ ಬಂದಾಗ ಹೋಗ. ನನ್ನ ಬಾಯಿ ಬಂದಾದ್ರ ನೀ ಜೀವಂತಿರ್ತಿ ಅನ್ನೋದು ನೀನ್ ಎದಿ ಮುಟ್ಟಿ ಅಣೆ ಮಾಡಿ ಹೇಳ ಮದ್ರಂಗಿ. ಹೌದಲ್ಲ? ನೋಡ್ ಮದ್ರಂಗಿ, ಹೇಳಲ್ಲ. ನಾ ಕೊಟ್ಟ ಹಾಲಿನೊಳಗ ಸ್ವಲ್ಪ ಹುಳಿ ಹಿಂಡಿದೆ ಅಂದ್ರ ಮುಂಜಾನೆ ಎದ್ದು ಕಡದ್ರ ಮೊಸರು ಅಂದ್ರ ಮೊಸರು, ಮಜ್ಜಿಗೆ ಅಂದ್ರ ಮಜ್ಜಿಗೆ, ಬೇನೆ ಅಂದ್ರ ಬೇನೆ, ಅದ್ರಾಗ ತುಪ್ಪನೂ ಸಿಗತೈತೆ. ಅಯ್ಯೋ ಕೈ ಹಿಡ್ದು ಕಣಸಿನ ಲೋಕ ಕರ್ಕೊಂಡು ಹೋಗಕ್ ಹೋಗ್ಬೇಡಪ್ಪಿ. ನಾವೇನು ಕನಸು ಕಾಣೋ ಮಕ್ಕಳಲ್ಲ. ಇಲ್ಲಿ ನೋಡ ನೀನು ಕೂಡ ನಾ ಹಿಂಗ ನಿಂತ ನೋಡಿದ್ರ ನಮ್ಮ ಪಿಲ್ಲೆ ಬಂದ್ಬಿಡ್ತಾನ. ಇಲ್ಲ ಗ್ಯಾರಂಟಿ ಮನಿ ಬಿಟ್ಟು ಹೊರಗೆ ಹಾಕ್ತಾನ. ನಾನ್ ನಕ್ಕಿ ಹೋಗೋದು ಮಟಕ್ಕ. ನಮ್ದಟ್ ಹಿಂದಿನ ಹಳಿ ಹಾಲಿನ ಬಾಕಿ ಕೊಡ್ತೀನಿ. ಕೊಡ್ತೀನಿಲ್ಲ ಜಾಕಿ. ಏನು ಕೊಡ್ತೀಯ ಮಂಕಿ? ಕಿಸ್ ಕೊಡ್ತೀನಿ ಜಾಕಿ. ನಾಟಕ ನೋಡಿದ್ರೆ ಖುಷಿ ಆಕತಿ, ನೀರ್ ಹಾಸಿರನ್ನೆಲ್ಲ ನಶಿ ಆಕತಿ. ಮದ್ರಂಗಿ ಬೀರ್ ಕೊಡ ಇಟ್ಟ ಕಾಳಕ್ಕಿರ್ಬೇಕು. ನಿನ್ನ ನೋಡ್ರ ಗಾವ್ ನೈಟಿ ಕುಡ್ದಂಗ ನಿಶೆ ಆಗೈತಿ ನನಗ. ಹಂಗ ಮತ್ತೆ ಹೊಡೆದ ಬಿಡು ಗಜಮ. ಸಿಗರೇಟ್ ಸೇತೀನಿ ಶರೀರ ಕುಡಿತೀನಿ ಅದು ನಿಂಗ ಗೊತ್ತೈತಿ. ಸಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿದೇವರ ಮಾಡಿ ಮನಸ್ಸಿಂದ ಕೇಳುತ್ತೇನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಗಂಗನ ಮನೆಗೆ ಹೋಗಿ ನಡೆದು ಸಂಸಾರ ಹುಟ್ಟಿದ ಊರಿಗೆ ಗಂಗನ ಮನೆಗೆ ಹೋಗಿ ನಡೆದು ಸಂಸಾರ. ನಿನ್ನ ಸಲುವಾಗಿ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ಆಗಿ ನಿನ್ನ ದೂರ. ಗೆಳೆಯರ ನನ್ನ ಗೆಳೆಯರ ಹುಟ್ಟಿದ ಊರಿಗೆ ಹೋದರ ಗಂಗನ ಮನೆಗೆ ಹೋಗಿ ಮಾಡಿದ ಸಂಸಾರ.
ಕೈಯಾಗ ರೋಸು ಮಗನ ಮಡಿಯಾಗ ಹರಿಯ ಮಾತ ಕೈಯಾಗ ಹಚ್ಚು ಮಂದಿ ರಾಜು ಮಂದಿ ನೀ ಸುಳ್ಳಂದು ಸತ್ತಂದು ಹೇಳುವ ಮಂದಿ ಯಾತನೆ ಬಲಿಗೆ ಸಿಗರೇನ ಸಖಿ ಶರಣ ಹುಡುಗಿ ಅದನಿಗ ಗೊತ್ತೈತಿ ಸತ್ಯವರ ಅಲ್ಲ ಬಡತನವ ಮನುಷ್ಯವರ ಮಾಡಿ ಮನಸ್ಸಿಗೆ ಹೇಳ್ತದ ಮೋಸ ಮಾಡಿ ಕೈಯಲ್ಲಿ ಮೋಸ ಮಾಡಿ ನಮ್ಮ ಯಾಸಲಕ್ಕೆ ಮದ್ರಂಗಿ ಹೇಳಲ್ಲ ಮಾವ. ಈ ಊರ ನಮ್ಮ ರಾಮಣ್ಣವ್ರ ಮನೆತನ ಪರಿಸ್ಥಿತಿ ನೆನಪು ಮಾಡ್ಕೊಂಡ್ರ ಭಾಳ ದುಃಖ ಆಗತ್ತೈತೆ. ಹೌದೌದೌದು, ನನಗೂ ಅಷ್ಟು ದುಃಖ ಆಗಕತ್ತೈತ್ಯ. ಆದ್ರೂ ವಜ್ರಕಂತದನಲ್ಲ ಆ ಸಿಂಚನವ್ರನ್ನ ಕೊಲೆ ಮಾಡಬಾರ್ದಾಗಿತ್ತು ಮಾವ. ಏಯ್ ಸಿಂಚಿನ ಅವ್ರನ್ನ ಯಾರು ಕೊಲೆ ಮಾಡ್ಯಾರು? ನನಗೇನು ಗೊತ್ತಾ? ಮತ್ತೆ ನೀನ ಹೇಳಿ. ಅಯ್ಯ ಜೋಕುಮಾರ, ಅಲ್ಲ ಆಕಿ ಯವ್ವನ ಕೊಲೆ ಆಗೈತಂತ ಇಡೀ ಕುಂತಾರಲ್ಲ ಇಲ್ಲಿ ಎಲ್ಲರಿಗೆ, ಅವ್ರಿಗೆಲ್ಲರಿಗೂ ಗೊತ್ತೈತಿ. ಅಲ್ಲ ನಾ ಏನು ನೋಡಕ್ ಹೋಗಿದ್ದೀನ? ಹೋಲ್ ಬಿಡು ಮದ್ರಂಗಿ, ಸತ್ಯವಂತರ ಮನೆತನಕ ಇಂಥ ಸತ್ವ ಪರೀಕ್ಷೆ ಬರಬಾರ್ದು. ಇಲ್ಲ ಇಂದಲ್ಲ ನಾಳೆ ಆದ್ರೂ ಆ ಸತ್ಯಕ್ಕೆ ನಾಯಿ ಸಿಗ್ತೈತಿ. ಆ ಮನೆತನಕ್ಕೆ ಒಳ್ಳೇದಾಗಿ ಆಗ್ತೈತಿ ನೋಡು ಮಾವ. ಆಗಲಿ ಚಾರ್ಸೋ ಅಂತ್ಯ ಅಡಿ ಗಿಚ್ಚಿ ಗಿಲ್ಗಿಲಿಯೋ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೂ ನಡೆದಿಲ್ಲ ಒಟ್ಟ ನಡೆಯಂಗಿಲ್ಲ. ಹತ್ತೂರ ಹತ್ತೂರ ಮುಟ್ಟುತ್ತೀರ ನಾನಿನ್ನ ಬಿಡುದಿಲ್ಲ
ಹಾಲಿನ ಅದೇ ಕಾಯ್ತಿರ್ತಾನತ್ತೆ ಹೌದು ನೀವ್ ಹೋಗು ನಾನು ಮುಂದಿನ ಮನೆಗೆ ಹೋಗಿ ಹಾಲು ಕೊಟ್ಟು ಬರ್ತೀನಾ ಹಾ ಬಾಯ್ ಮಾವ ಬಾಯ್ ನೋಡ ಮುಂದಿನ ಸಲ ಹಾಲು ತರೋದು ಬರ್ಬೇಡ यदा यदा हि धर्मस्य ग्लानिर्भवति भारत अभ्युत्थानम् अधर्मस्य तदात्मनं सृजाम्यहम् ಅಂದು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಉಪದೇಶಿಸಿ ಮಿಂಚಿ ಮರೆಯಾದ ಆದರೆ ಈ ಕಲಿಯುಗದ ಕರ್ಮಯೋಗಿ ಬೆಂಕಿ ಆಡಿದ ಮಾತನ್ನು ಕಾರ್ಯಕ್ಕೆ ತರದೆ ಈ ಚಲದಂಕ ಮಲ್ಲನ ಚಮತ್ಕಾರದ ಪ್ಲಾನ್ ಮೋನಿಕಾ ಇಂದಿನಿಂದ ನಮ್ಮಿಬ್ಬರ ಕೈ ಕುಲುಕಿದವು ಅಂದ ಮೇಲೆ ನಾ ಎನ್ನುವ ನಾಮರ್ದರನ್ನ ಕತ್ತರಿಸಿ ಅವರ ಸರ್ವ ಆಸ್ತಿಯು ದೋಚಿ ನಾವಿಬ್ಬರು ಸವರ್ಣ ರಾಜ ಎಂಬಂತಸ್ತನ ಮೇಲೆ ನೆಲೆಯಾಗಿ ನಿಲ್ಲಲೇಬೇಕು ಡೋಂಟ್ ವರಿ ಮಿಸ್ಟರ್ ಬೆಂಕಿ ಈ ಮೋನಿಕಾ ಮೊದಲು ಕೈ ಕುಲುಕೋಳಲ್ಲ ಕೈ ಕುಲುಕಿದಳು ಅಂದ ಮೇಲೆ ನಾನು ಅಂದುಕೊಂಡ್ರ ಕೆಲಸ ನಡಿಬೇಕು ಮೈ ನಾಯಕ ನಹಿ ಕಲ್ ನಾಯಕ್ ಹೋ ಮೈ ಹೀರೋಯಿನ್ ನಹಿ ಮೈ ಹೋ ಲೇಡಿ ಟೈಗರ್ ಡಾನ್ डोंट वरी लेडी टाइगर मोनिका स्टेट के एक ही मंत्री देश को एक ही प्रधानी इस नाटक को एक ही एक नायक दैट इज सर्प कालिंग सर्प अंदरे बेंके ಪ್ರಯಾಣ ಮಾಡಿ ತುಂಬಾನೇ ಸುಸ್ತಾಗಿದೆ ಈ ನಿನ್ನ ಭಾವಗಳಿಂದ ನನ್ನನ್ನು ಬಿಗಿದಪ್ಪಿ ಒಂದು ಸೊಗಸಾದ ಪಲ್ಲವಿಗೆ ಹಾಡಬಾರದು ನಿನ್ನ ಅಪೇಕ್ಷೆ ಎಂತೆ ಆಗಲಿ ಚಿನ್ನ ಕಣ್ಣಿಗೆ ಜ್ಞಾನ ಹೋಗಲಿಲ್ಲ ಏನೋ ಹೀನುತ್ತಿದೆ ನಿನ್ನೆಯ ಮರಳು ಸೇರಿನರೋ ಚಾಡಿ ಹೇಳುತ್ತಿದೆ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಬಗೆ ಬಾಬಾಗಿ ಗಾಂಧಾರಿಯಂತೆ ಕಣ್ಣುಚ್ಚಿ ವಂದನ ಸಾರಸು ಛಾಯೆ
ಬೆಂಕಿ, ನನ್ನನ್ನ ಕರೆಸಿದ ಕಾರಣ ಹೇಳಿದ್ರಿ. ನೀನು ಹೇಳುವ ಕೆಲಸ ನಾನೆಲ್ಲ ಮಾಡಿ ಮುಗಿಸ್ತೀನಿ. ಹಾಗೆ ಬಾಂಬೆ ಡಾಲ್ನ ಡೀಲ್ ಮುಗಿಸ್ತಿದೆ. ಮೋನಿಕಾ, ಇಂದಿನಿಂದ ನೀನು ಈ ಊರಿನ ಶ್ರೀಮಂತ ವಜ್ರಕಾಂತನ ಸ್ನೇಹ ಬೆಳೆಸಬೇಕು. ಅವನು ನೀನಾಡಿಸುವ ಗೊಂಬೆಯಂತೆ ಆಗಬೇಕು. ಮುಂದಿನದು ನಮ್ಮ ಗೌಪ್ಯ ಸ್ಥಳದಲ್ಲಿ ತಿಳಿಸುತ್ತೇನೆ, ಬೇಗನೆ ಬಂದುಬಿಡು. ನಿನ್ನೊಂದಿಗೆ ರಾತ್ರಿಗಳು ಕಳೆದು ಅದೆಷ್ಟೋ ದಿನಗಳು ಗತಿಸಿದವು. ಇಂದು ನಡೆಯಲಿ ರಸಲೀಲೆಯಲ್ಲಿ ಚದುರಂಗದಾಟ. ಜಾಮೆ ಸಕ್ಕರ್ नहीं तो पीने का लिए क्या मजा है. बेड में लड़की नहीं तो सोने का लिए क्या मजा है. ಓಕೆ ಬೆಂಕಿ, ನೀನಿನ್ ಹೊರಡು. ಬಾಯ್. ಜಾ ತೋ ಬೆಂಕಿ ಜಾ. ಹೆಣ್ಣು ಒಲಿದರೆ ನಾರಿ, ಮೋಣಿದರೆ ಮಹಾಮಾರಿ. ಆದ್ರೆ ಈ ಹೆಣ್ಣು ನಿನ್ನಂತ ಗಂಡಸಿನೊಂದಿಗೆ ಇರುವ ಸಿರಿ ಸಂಪತ್ತೆಲ್ಲ ದೋಚ್ಕೊಂಡು ಹೋಗೋದೇ ನನ್ನ ಗುರಿ. ನಾನು ಕಾಲೇಜಿನಿಂದ ಕಲಿಯುತ್ತಿರುವಾಗ ಸೂರ್ಯ ನನ್ನ ಪ್ರೀತಿಯನ್ನು ನಿರಾಕರಿಸಿ ನನ್ನಿಂದ ದೂರಾಗಿ ಹೋದ. ಆದ್ರೆ ಇವತ್ತು ಹೇಗಾದ್ರೂ ಮಾಡಿ ನನ್ನ ಪ್ರೀತಿಯ ಬಲಿಯಲ್ಲಿ ಹಾಕಿಕೊಳ್ಳಲೇಬೇಕು. ಹಾಕಿಕೊಳ್ಳದೆ ಹೋಗದಿದ್ರೆ ನನ್ನ ಹೆಸರು ಮೋನಿಕಾನೇ ಅಲ್ಲ. ಓಹೋ, ನಾನು ನೆನೆಸುವಷ್ಟರಲ್ಲಿ ಆ ಸೂರ್ಯ ಇತ್ತ ಕಡೆನೇ ಬರ್ತಿದ್ದಾನೆ. ಬರ್ಲಿ ಬರ್ಲಿ. ವೆಲ್ಕಮ್ ಮಿಸ್ಟರ್ ಸೂರ್ಯ, ವೆಲ್ಕಮ್. Hi Monica, what is the surprise? ಏನಿಲ್ಲ, ನಿಮ್ಮನ್ನೇ ಕಾಣ್ಬೇಕೆಂದು ನನ್ನ ಮನಸ್ಸು ಹಾತೊರಿತಾ ಇತ್ತು. ಅದಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಬಂದೆ. ಸುಳ್ಳು ಹೇಳಬೇಡ ಮೋನಿಕಾ, ನಾನು ನಿನ್ನ ಭೇಟಿಯಾಗದೆ ಬಹಳ ದಿನ ಗತಿಸಿದರು. ಒಂದು ಫೋನ್ ಮಾಡದೆ ನೆನಪಿಸಿಕೊಳ್ಳದೆ ನೀನು ಇಂದು ನನ್ನ ಭೇಟಿಗೆ ಬಂದಿರುವುದರೆ ನಂಬಲು ಸಾಧ್ಯವೇ? ಇಲ್ಲ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಇದೇನು ಪ್ರಿಯಕರ, ಭೂಮಿ ಸುತ್ತ ಸುತ್ತುವುದು ಆಸೆ ಅಂದ ಮೇಲೆ ನಾನು ಯಾವತ್ತು ಸುತ್ತುವುದು ನಿನ್ನ ಹಿಂದೇನೆ. ಮೋನಿಕಾ, ಜೋಕ್ ಮಾಡುತ್ತಿಲ್ಲ ತಾನೆ? ಇಲ್ಲ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಇದೇನಿದು? ಪೆನ್ನು ಹಿಡಿಯುವ ಕೈಯಲ್ಲಿ ಜತ್ತಿಗೆ ಹಿಡಿದಿದ್ಯಾ? ರೆಂಟಿ ಬ್ಯಾಗ್ ಹಾಗೂ ಹೆಗಲಿಗೆ ರೆಂಟಿ ಹಾಕಿದ್ಯಲ್ಲ, ಏನಿದು ನಿನ್ನ ವ್ಯವಸ್ಥೆ? ಮೋನಿಕಾ, ಪಕ್ಷಿ ಎಷ್ಟೇ ಮೇಲೆ ಹಾರಿ ಹೋಗಿದರು ಮರಳಿ ತನ್ನ ತಾಯಿ ಗುಡಿಗೆ ಬರಲೇಬೇಕಲ್ಲವೇ? ಹಾಗೆ ನಾನು BSc ಅಗ್ರಿ ಪದವಿ ಮುಗಿಸಿದರು ಮರಳಿ ನನ್ನ ಊರಿಗೆ ಬಂದು ಮರೆಯದೆ ಭೂತಾಯಿ ಸೇವೆ ಮಾಡುತ್ತಿದ್ದೇನೆ. ನೌಕರಿ ಪಡೆದು ಇನ್ನೊಬ್ಬರ ಮುಂದೆ ಅಂಗಲಾಚಿ ಬೇಡಿಕೊಳ್ಳುವುದಕ್ಕಿಂತ ಪವಿತ್ರವಾದ ಭೂತಾಯಿ ಮಡಿಲಿಗೆ ಅಮೃತವಾದ ಬೀಜವನ್ನು ಬಿತ್ತಿ ಅದರಿಂದ ಬರುವ ಫಸಲನ್ನು ಇಡೀ ದೇಶದ ಅನ್ನದೆಂದು ಸ್ವೀಕರಿಸುತ್ತಾರೆ. ಇಂತಹ ಕೆಲಸ ಈ ಅನ್ನದಾತನಿಂದ ಮಾತ್ರ ಸಾಧ್ಯ. ಮೆಚ್ಚಿದೇಣಿಯ ಈ ಅನ್ನದಾತನ ನುಡಿಯನ್ನು ಕೇಳಿ. ಕಾಲೇಜು ಗೆಳತಿಯನ್ನು ಈ ರೀತಿ ನಡು ರಸ್ತೆಯಲ್ಲಿ ನಿಂತು ಮಾತಾಡಿಸೋದು ಸೌಖ್ಯವಲ್ಲ. ಬಾ, ನಮ್ಮ ಮನೆಗೆ ಹೋಗೋಣ. ಹಾ, ನೋ ರಾಜ, ಇನ್ನೊಂದು ದಿನ ನಾನು ಬಂದು ಭೇಟಿ ಆಗ್ತೀನಿ. ನಾನಿನ್ನು ಬರ್ಲೆ? ಯಾಕೆ ಮೋನಿಕಾ, ಈ ಬಡ ರೈತನ ಗುಡಿಸಲಿಗೆ ಬರಲು ಸಂಕೋಚವೇ? ನಾನು ಹಾಗಲ್ಲ, ನಾನೊಬ್ಬ VIP ಪರ್ಸನ್ ಭೇಟಿ ಆಗೋದಿದೆ. ಅವನು ಭೇಟಿ ಆದ ನಂತರ ಖಂಡಿತವಾಗ್ಲೂ ಮನೆಗೆ ಬರ್ತೀನಿ. ನಾನೇನು ಬರ್ಲೆ? ಬಾಯ್. ಕಾಲೇಜು ದಿನಗಳು ಮತ್ತೆ ಮರುಕಳಿಸಿದವು. ಮೋನಿಕಾ ಶ್ರೀಮಂತಿಕೆಯಲ್ಲಿ ಮರೆತರು ನನ್ನವಳ ಸ್ನೇಹ ಪ್ರೀತಿ ಮರೆತಿಲ್ಲ. ಕೂದ್ಲನ್ರಿವಾ ಕೂದ್ಲ ಕೂದ್ಲ ಪೆಣ್ಣ ಹೇರ್ ಪೆಣ್ಣ ಕೂದ್ಲನ್ರಿವಾ ಕೂದ್ಲ. ಏನ್ಪಾ ಮುರಾರಿ, ಬಿಸಿನೆಸ್ ಬಾಳ ಜೋರ? ನಿಮ್ಮ ಒಟ್ಟು ಕೊಡ್ತೀರೇನ್ರಿ? ಏನೋವಾ ಕೂದ್ಲ್ರಿ ಕೂದ್ಲ. ನಾನು ಎಲ್ಲಿ ಕೊಡ್ಲು, ನನಗ ಹಿಕ್ಕೊಳಕ್ ಕೂದಲಿಲ್ಲ. ಅಲ್ರಿ, ಕಂಡಪಟ್ಟಿ ಖಾಲಿ ಕಲತ್ತ ಕಟಿಂಗ್ ಅಂಗಡಿಗೆ ಹೋಗಿ ತಲೆ ಬೋಳ್ಸ್ಕೊಂಡ್ ಬರ್ತೀರಿ, ಎಲ್ಲಿ ಬರ್ತಾವ ಕೂದ್ಲ? ಕಾಲೆಲ್ಲೋ ಸಾಲಿ ಅದ. ಹಾ, ಅದ ಸಾಲ್ರಿ. ಕಂಡ ಆ ಚೋಟ್ ಬಟ್ಟೆ ಹಾಕೊಂಡ್ ಹುಡುಗಿ ಬಂದಿಳಲ್ರಿ, ಆ ಹುಡುಗಿ ಪಾದ ನಮ್ಮೂರಾಗ ಯಾಕ್ರಿ? ನಮ್ಮೂರಾಗ ಯಾಕ?
ಏನು ಅವಳು ನಿನಗೆ ಮೊದಲೇ ಗೊತ್ತಾ? ಏ ನಾವ್ ಅಂತವ್ರ ಅಲ್ ಬಿಡ್ರಿ, ನಾವು ಬೆನ್ನ ನಮಗ್ ಕಾಣಂಗಿಲ್ಲ. ಇನ್ನೊಬ್ರು ಡೊಬ್ಬ ನಾವ್ಯಾಕೆ ಡೋಗಿ ನೋಡುಣ್ರಿ, ನಾವ್ಯಾಕೆ ಡೋಗಿ ನೋಡ್ರಿ. ಅದು ಹೋಲ್ರಿ, ನಾಳೆ ನಮ್ಮ ಹುಲಿಯನ್ನ ಜೈಲಿಂದ ಬಿಡುಗಡೆ ಹಾಕಾರಂತ ಹೇಳಿದ್ ಕರೆನನ್ರಿ? ಹೌದು, ನಾಳೆ ಹುಲಿಯನ್ನ ನನ್ನ ಗೆಳೆಯನ ಬಿಡುಗಡೆ ಅಂತ ಹೇಳಿದ್ದಾರೆ. ಒಳ್ಳೆಯವರ ಹಾದಿಯಲ್ಲಿ ನೂರಾರು ವಿಘ್ನಗಳು. ಕಾದು ನೋಡೋಣ ಮುಂದೆ ಏನಾಗುತ್ತೆ ಅಂತ. ನೋಡ್ರಿ, ನೀವು ಕಂಡಾಪಟ್ಟಿ ಸಾಲಿ ಕಲ್ತವ್ರ, ಹೆಂಗಾರೆ ಮಾಡಿ ಬಿಡಿಸ್ಕೊಂಬರಿ ನಮ್ಮ ಹುಲಿಯಣ್ಣನ. ನಿನ್ನ ಅಭಿಮಾನಕ್ಕೆ ತುಂಬಾ ಧನ್ಯವಾದಗಳು. ಇದು ನಿನ್ನೊಬ್ಬನ ಕೋರಿಕೆ ಅಲ್ಲ, ನಮ್ಮ ಇಡೀ ಊರಿನ ರೈತರ ಕೋರಿಕೆ. ಹುಲಿಯನ ಮನೆಯ ಪರಿಸ್ಥಿತಿ ಕಂಡು ಇಡೀ ಊರಿನ ರೈತರು ಕಣ್ಣೀರು ಸುರಿಸುತ್ತಿದ್ದಾರೆ. ರಾಮಣ್ಣ ರೈತರೇ ಸರ್ವಸ್ವ, ರೈತರ ದೇಶದ ಬೆನ್ನೆಲುಬು ಬಂದು ಹೋರಾಡಿದ ರಾಮಣ್ಣ ಮನೆಯ ಪರಿಸ್ಥಿತಿ ಎಂದು ಅವನ ತಂಗಿಯಿಂದ ಬೀದಿಗೆ ಬಂತು. ತಾಯಿ ಅನ್ನಪೂರ್ಣೇಶ್ವರಿ, ಭೂತಾಯಿ ಸತ್ಯ ಎಂಬ ಪರೀಕ್ಷೆಯಲ್ಲಿ ನ್ಯಾಯ ಕೊಡಿಸು ತಾಯಿ, ನ್ಯಾಯ ಕೊಡಿಸು. ಮುರಳಿ, ನಾನಿನ್ನು ಹೋಗಿ ಬರುತ್ತೇನೆ. ಹೋಗಿ ಬರ್ರಿ, ಸಾಕಾಸ್ ಹೋಗ್ರಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ನೀನು ಆಗತೈತಿ, ನೆನಪ ಬರತೈತಿ, ಮನದಾಗ ನೀನು ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ಭಾಷಾ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ನೀನು ಕೂದಲನ್ರಿ ವಾ ಕೂದಲ ಪೆನ್ನ ಸೋಜಿ ಕೂದಲವೇನ್ರಿ ಕೂದಲ. ಕರಿವು ಕೊಟ್ರು ಓಕೆ, ಬಿಳಿವು ಕೊಟ್ರು ಓಕೆ, ಹಾಫ್ ಕೊಟ್ರು ಓಕೆ, ಫುಲ್ ಕೊಟ್ರು ಓಕೆ. ಒಟ್ಟು ನೀವು ಎಂಥದ್ದು ಕೊಡ್ತೀರಿ ಅಂಥದ್ದು ಓಕೆ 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 ಕೊಡ್ತಲ್ಲ ಅಂತ ಹೇಳಿ ಎಮ್ಮೆ ಕರಿನು ಕೂದಲ ಕೊಟ್ಟಿರಿ. ಮತ್ತೆ ಹೌದವ್ರಿ, ಅದಕ್ಕೆ ಹೊಂಟೀನ್ರಿ. ಈಗ ಬಂದನ್ರಿ ನಾನು, ಇನ್ನು ಹೋಗಿ ಹುಡುಕಾಡಿ ಅಡ್ಡಾಡಿ ಬರ್ತೇನ್ರಿ. ಹಲೋ, ಇಲ್ಲಿವರೆಗೆ ನಮ್ಮ ಶಾಂತಿನಗರದ ಕಲಾಭಿಮಾನಿಗಳು ಬಾಜು ಊರಿನ ಗೆಳೆಯ ಬಾಳ ನೆನಪಿಗೆ ಬರುತ್ತೆ, ನನ್ನ ಜೀವ ತಗಿಲಾತಿ ಬಾಳ ದಿವಸ ಬಾಳಿ ಬದುಕು ಜೀವನದಾಗ ಹೆಂಗ ನೀ ನನ್ನ ಮರಿತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಹೇಳಿದರೆ ಏನ ಹೇಳಲಿ ನೀನ ಇಲ್ಲ, ನಿನ್ನ ಬಿಟ್ಟು ನನ್ನ ತಿಳಿಯದ ಬ್ಯಾರೆ ಇಲ್ಲ. ಬ್ಯಾಜೂರಾಗಿ ಹೋಗಿ ಹೋಗಿ ಮನೆ ಮಂದಿಗೆಲ್ಲ ನಿನ್ನ ಬಿಟ್ಟ ಬದುಕಾಕ ಯಾಕ ಮನಸ ಕೇಳುತ್ತಿಲ್ಲ. ಮಾವ ರಾತ್ರಾಗ ಹೋಗಿದ್ನೋ ಬಿದ್ದ ಸಾಯಕ, ನನ್ನ ಜೀವದ ಗೆಳತಿಯರು ನಿತ್ರು ಕಾಯಕ. ಮರಿಲೆಂಗೋ ಗೆಳೆಯ ಇದ್ದುರ ಹುಡುಗಿನ, ಮರಿಲೆಂಗೋ ಗೆಳೆಯ ಇದ್ದುರ ಹುಡುಗಿನ, ನಮ್ಮ ಪ್ರೀತಿ
ಭಾಷೆಗಿಲ್ಲ ಒಂಟಿಯಾಗಿ ಹೋಗಿಲ್ಲ ಹೆಂಗೋ ಗೆಳೆಯ ಇದ್ದುರ ಮುತ್ತಿನ ಹುಡುಗಿನ ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳೆಯ ನಾನಿನ್ನ ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳೆಯ ನಾನಿನ್ನ ಮರದಿಲ್ಲ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ ಮಾವನ ಸೋದರ ಮಾವಾನಿ ನನ್ನ ಮುದ್ದಿನ ಮಾವಾನಿ ನಾನಿನ್ನ ಸೋದರ ಮಾವೀನ ನನ್ನ ಮುದ್ದಿನ ಮಾವನಿನ ಸಿಗಬಾರ್ದ ಶೇಖರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ ಸಿಗಬಾರ್ದ ಶೇಖರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ ಸಿಗಬಾರ್ದ ಸಿಕ್ಕಾರ ಒಂದಾರ ಹೊಡೆದ ಒಯ್ಯ ಹುಡುಗಿ ಕೈಯಾಗ ಸಿಗಬಾರ್ದ ಸಿಕ್ಕಾರ ಒಂದಾರ ಹೊಡೆದ ಒಯ್ಯ ಹುಡುಗಿ ಕೈಯಾಗ ಮಾಪ ಹಿಡಿದೆ ನಿನಗಾಗ ಮಾಪ ಹಿಡಿದೆ ನಿನಗಾಗ ಸಿಗಬಾರ್ದ ಶೇಖರ ಒಮ್ಮ್ಯಾರ ಹುಡುಗಿ ಹೊಸ ಹುಡುಗನ ಕೈಯಾಗ ಸಿಗಬಾರ್ದ ಶೇಖರ ಒಮ್ಮ್ಯಾರ ಹುಡುಗಿ ಹೊಸ ಹುಡುಗನ ಕೈಯಾಗ ಮಾಡತ ನೀವ ಗದಮ ಗದಮ ಮಾಡತ ನೀವ ಗದಮ ಗದಮ ಶೇಖರ ಹುಡುಗಿ ಆಗಲಿ ಹುಡುಗಿ ಗದಮ ಲವ್ ಆತೋ ಲಪಡಾತೋ ಮನ್ನಿಯುದ ಮದುವೆ ಆತೋ ಮಾವ ಕೈ ಮುಗಿತೀನಿ ಮದುವೆಗೆ ಬಾರೆ ಲವ್ ಆತೋ, ಲಪಡಾತೋ, ಮನ್ನಿಯುದ ಮದುವೆ ಆತೋ. ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ಅಲ್ಲಿ ಇಲ್ಲಿ ಮರುಗುತ್ತಾನ ಮನದಲ್ಲಿ. ನಾವು ಕೂಡಿದ ಜಾಗ ಅಳದಿತ್ತು ಮಡಿವಾಳಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ ಮುಂಬೈ ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ ಹುಡುಗಿ ಕಲಕಲ ಕಣ್ಣಾಗಿ ಸಕ್ಕಲರಾಗ ಬರುವಾಗಿ ಹುಡುಗಿ ಕಲಕಲ ಕಣ್ಣಾಗಿ ಸಕ್ಕಲರಾಗ ಬರುವಾಗಿ ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ ಲೇ ಮುರಾರಿ ಏನೋ ಇದು ನಿನ್ ವೇಷ ಇದ ಹಗಲ ವೇಷ ಇದ ನಿಜ ವೇಷ ನಿನಗೆ ಹೆಂಗ ಬೇಕು ಹಂಗ ಒಟ್ನ್ಯಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ ಏ ಮಲೆನಾಡ ಮಳ್ಳ ಕುರಿ ಅಂತ ಹೆಣ್ಣ ದುಡ್ಕೊಂಡ ತಿನ್ನಾಕಿ ಯಾ ಮಗನ ಅಂಜಿಕೈತಿ ಯಾ ಮಗನ ಅಂಜಿಕೈತಿ ಅಪ್ಪಿ ತಾಸಿಗೊಂದೊಂದು ಕೆಲಸ ತಿಂಗಳಿಗೊಮ್ಮೆ ಕೆಲಸ 3 ತಿಂಗಳಿಗೊಮ್ಮೆ ಕೆಲಸ ಚೇಂಜ್ ಮಾಡುವಂದ್ರೆ ವರ್ಷ ನನಗೆ ಆಗಿ ಬರಂಗಿಲ್ಲ ಅಲ್ಲ ಒಂದು ತುದಿ ಬಾಟ್ಲ್ಯಾಗ 2 ಸಲ ತುರಿಕೆ 24 ಮಂದಿಗೆ ಇಂಜೆಕ್ಷನ್ ಮಾಡಾಕ ನಿನ್ನಂಗ ದುಡ್ಡು ಕಳ್ಸು ಜಯಮಾನ ನಮ್ದಲ್ಲ ನಮ್ದು ಏನಿದ್ರು ಯಾವ ಸೀಸನ್ದಾಗ ಯಾವ್ದು ಬರ್ತೈತಿ ಅದನ್ನ ಕಟ್ಟದ ಕಡಿಯಕ್ಕಾಗವ್ರ ನಾವು ಕಟ್ಟದ ಕಡಿಯಕ್ಕಾಗವ್ರ ಏ ಮುರಾರಿ ಯಾಕ್ಲ ಅಲ್ಲ ಏನಂತ ತಿಳಿದು ಮಾತಾಡಕ್ ಹತ್ತಿ ನೀನು ಅಲ್ಲ 24 ತಾಸ್ನ್ಯಾಗ 20 ಮಂದಿಗೆ ಅದು ಸೂಜಿಲಿ ನಾನ್ ಸೂಸ್ತೀನ ಏ ನಾನು ಏನ್ ತಿಳ್ಕೊಂಡಿ ನೀನು ನರ್ಸ್ ಕೋರ್ಸ್ ಮುಗಿಸಿದ ಮದರಂಗಿ ಅದನ್ನೆಪ್ಪಿ ಚಂದಂಗ್ ತಿಳ್ಕೊಂಡ್ ಮಾತಾಡ ಹಲೋ ಮದರಂಗಿ ಅವ್ರ ನಿಮ್ಮ ಮುಂದಿನ ಕೊಡ್ತೀರೋ ಏನು ಹಿಂದಿನೂ ಕೊಡ್ತೀರೋ ಓಯ್ ಯಾಕ್ಲ ಏನದ ನೀ ಮಾತಾಡೋದು ಏನಂತ ತೆಗಿಯೋದು ಕೂದಲ್ರಿ ಕೂದಲ ಹೋಗ್ಲ ನೋನು ನಾ ಬೇರೆ ತಿಳ್ಕೊಂಡು ಜಾಡ್ಸೇ ಬಿಡ್ತಿದ್ದೆ ಮತ್ತೆ ಕೈ ಅಲ್ಲಲ್ಲಿ ನಿಂತಲ್ಲೇ ಹಿಂಗೆ ಕೇಳಿದ್ರೆ ನಾವು ಹೆಂಗೆ ಕೊಡೋಣ ಏನೋ ಕಟ್ ಮಾಡಿ ಹಿಕ್ಕಿ ಮನ್ಯಾಗ ತುಂಬಿಟ್ಟಿರ್ತೀವಂತ ಹೋಗ್ಲಿ ಬಿಡು ಯಾವ ರೇಟಿಗೆ ತಗೊಂತೀನಿ ಕೂದ್ಲ ನೀ ಯಾವ ರೇಟಿಗೆ ಕೊಡ್ತಿ ನೀ ಅಂತಾವ್ ಕೊಡ್ತಿ ಅಂತದ್ರ ಮ್ಯಾಗ ರೇಟ್ ಫಿಕ್ಸ್ ಮಾಡ್ತೀನಿ ನೀ ಏನು ಕರಿವು ಕೊಡ್ತೀವೋ ಏನು ಬಿಳಿವು ಕೊಡ್ತೀವೋ ಏನು ಹಾಫ್ ಕೊಡ್ತೀವೋ ಏನು ಫುಲ್ ಕೊಡ್ತೀವೋ ನೀ ಎಂತಾದ್ ಕೊಡ್ತಿ ಅಂತದ್ರ ಮ್ಯಾಗ ರೇಟ್ ಫಿಕ್ಸ್ ಮಾಡ್ತೀನ ಹುಡುಗಿ ಓಹೋ ಕೂದಲ ಚೆಕ್ ಮಾಡಿ ಆಮೇಲೆ ರೇಟ್ ಫಿಕ್ಸ್ ಮಾಡಿ ಕೊಟ್ಟು ಚೆಕ್ ಮಾಡಿ ಕೊಡ ಒಂದಂಗಾಯ್ತು ನೋಡ ಹುಡುಗಿ ಹಾ. ನಿನ್ನಂತ ಯಂಗ್ ಎನರ್ಜಿ ಹುಡುಗಿಯಾರ ಕೊಟ್ರ ಅದ್ರದೊಂದು ರೇಟ ಬೇರೆ ಹೌದಲ್ಲ? ಮತ್ತ ಆಂಟಿಗಳು ಕೊಟ್ರ ಅದ್ರದೊಂದು ರೇಟ ಬೇರೆ ಮತ್ತ ಮುಪ್ಪಾಳು ಮುದುಕ್ಯಾರ ಕೊಟ್ರ ಹಾ. ಅದ್ರದೊಂದು ರೇಟ ಬೇರೆ
ಅಂದ್ರ ಕ್ವಾಲಿಟಿ ನೋಡಿ ಚೆಕ್ ಮಾಡಿ ರೇಟ್ ಕಡಿಮೆ ಹಿಡಿದು ಕೊಡ್ತಿ ಅಂದಂಗಾಯ್ತ. ಹಾ ನಿಮ್ಮಂತ ಹುಡುಗಿಯಾರದ ಕೂದಲ ರೇಷ್ಮೆ ಇಳಿಯಂಗಿರ್ತಾವಲ್ಲ ಹೌದು. ಅದಕ್ಕ ಕ್ವಾಲಿಟಿ ನೋಡಿ ಚೆಕ್ ಮಾಡಿ ತಗೊಂಡ್ಬಿಡ್ತಾನ. ನೋಡಪ್ಪಿ ನಂದು ಕ್ವಾಲಿಟಿ ಬಾರಿ ಐತಿ ಮತ್ತ ನೋಡಿ ಕೊಡ್ಬೇಕಾ ಮತ್ತ. ಚಲೋ ಐತಿ ಚಲೋ ಐತಿ ಆಯ್ತಲ್ಲ ಮಾವ ಚಲೋ. ಮತ್ತೆ ಆಗ್ತಾರ ಹೊಡೆ ಅದೇ ತಿಂಡಿಲಿ ಹೋಗಿ ಒಂದು ಡೈರೆಕ್ಟ್ ಗಜಮಾನ. ನನ್ನ ಮರೆತು ನೀ ಹಿಂಗಾಗಿರಲಿ ಈ ಜೀವನ ಹೆಂಗ ಕಳಿಲಿ ನಿನ್ನ ಮಾರಿ ನೋಡುವಂಗ ಹಲೋ ಪ್ರೀತಿಯ ಪರಿವಾಳ ಹೇಳಲ್ಲ ರಾಜ ಏನತ್ತ ಜುಮ್ ಮತ್ತಲ ಗಜಮ ಇನ್ನೊಮ್ಮೆ ಮಾಡು ಇನ್ನೇ ಮಾಡ್ಲು ಗಜಮ ಗಜಮ ಅವನೊಂದು ಫುಲ್ ಟ್ರೆಂಡಿಂಗ್ ಬಡ ಬಡ ಗಜ ಗಜ ಮಾಡಿ ಅಂತ ಬಿಡ್ದ ಅಡಿ ಗಜಮ ಗಜಮ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ತಲೆ ಕೆಡ್ಸೋದು 4 ತಾಸು ನಮ್ ಡೈರೆಕ್ಟ್ ಗಜವಾನೆ ಏ ಡೈರೆಕ್ಟ್ ಗಜಮನ ಈಗ ಒಟ್ಟ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ತಲೆ ಕೆಡ್ಸೋದು
ಡ್ಯಾಡಿ ಏ, ಕಮ್ಮಿಂಗ್ ಬಾರೋ ಗಜಮ ಮುತ್ಯ ಡ್ಯಾಡಿ ಕಮ್ಮಿಂಗ್ ನೋ ಗಜಮ ಮುತ್ಯ ಅಂತ ಹೇಳುವತ್ತಾಳ ನಡಿ ನಾವು ಹೋಗುನು ಗಜಮ ನಮ್ಮ ಅಪ್ಪಂದ ಹೇಳತ್ ಅನ್ಬೇಡ ನೀ ಮತ್ತ ಅವನವನು ಬಂದ್ ಗಜಮ ಮುಗಿಸ್ಕೊಂಡು ಕೈ ಬಿಡ್ತಾನವ ಎಲ್ಲಿ ಗಜಮ ಮುಗಿಸ್ತಾನ ಎಲ್ಲ ಆಗ ಐವಡಿಸ್ಬಾರ್ದಾನ ಸುಮ್ ಏನೋ ಟೈಮ್ ಆಗೈತೆ ಅಂತ ಅಷ್ಟ Right. ಹೋಗೋಣ ರೈಟ್ ರೈಟ್ ಚಾರ್ಲಿ ಹೋಗು ನನ್ನ ಗೆಳೆಯ ಬಹಳ ದಿನಗಳ ನಂತರ ಬಂದಿದ್ದಾನೆ ಅವನ ಮನಸ್ಸು ಶಾಂತವಾಗಲು ಒಂದು ಹಕ್ಕಿಯನ್ನು ಕರ್ಕೊಂಡು ಬಾರು ಹಿಂಗ್ ಹೋಗಿ ಹಿಂಗ ತಗೊಂಡ ಬರ್ತೇನ್ರಿ ಅದನ್ನ ಏ ಚಾರ್ಲಿ ಮೊದಲು ಹೋಗಿ ಬೆಂಕಿಲ್ಲ ತನಕ ಕರ್ಕೊಂಬರ್ಲಿ ಆಯ್ತಾಯ್ತು ಸಮಾಧಾನ ರೀ ಒಟ್ಟ ಹೊತ್ಕೊಂಡ ಬರ್ತೇನ್ರಿ ಬೆಂಕಿ ಹೇಗಿತ್ತು ನಾನು ಕೊಟ್ಟ ಸರ್ಪ್ರೈಸ್ ನಿನಗೇನು ಹೇಳುದುಂಟು ಎಲ್ಲ ಮುಗಿಸಿರುವ ತಾನೆ ಇಷ್ಟೇ ಅಲ್ಲ ನನ್ನ ಮುಂದಿನ ಪಾರ್ಟಿಗೆ ಇನ್ನು ನನಗೆ 4 ಜನ ಸ್ನೇಹಿತರಿದ್ದಾರೆ ಅವರನ್ನ ನೀನೇ ಕರೆದುಕೊಂಡು ಬರಬೇಕು ಓಕೆ ಬಾಂಬೆ ಡೀಲ್ ಮುಗಿದ ನಂತರ ನಾನೇ ಕರೆದುಕೊಂಡು ಬರುತ್ತೇನೆ ಭದ್ರಕ दिलावर पनबन एक मच्छर क्या करता है एक मच्छर एक आदमी को हिजड़ा बना सकता है ಅವರಷ್ಟೇ ಈ ನಾಟಕ ಹೇಗೆ ಕಲಾಯಕ್ ಈ ವಜ್ರಕಾನ್ ಆ ಹುಲಿಯ एक मच्छर समाना ಸೂರ್ಯ ನಿನ್ನ ಸಹಾಯ ಸಹಕಾರಕ್ಕೆ ನಾನು ಯಾವತ್ತಿಗೂ ಚಿರಋಣಿಯಾಗಿರುತ್ತೇನೆ. ಸ್ನೇಹಿತರ ಮಧ್ಯೆ ಋಣದ ಮಾತೇಕೆ ಗೆಳೆಯ? ನೀನು ಏನು ಹೇಳುವುದಿದ್ದರೂ ಪಲ್ಲವಿಗೆ ಹೇಳು. ನಿನ್ನ ಈ ಬಿಡುಗಡೆಗೆ ಪಲ್ಲವಿಯ ದೈವ ಭಕ್ತಿ ಹಾಗೂ ಹಣದ ಸಹಕಾರವೇ ಕಾರಣ. ಥ್ಯಾಂಕ್ಸ್ ಪಲ್ಲವಿ. ಸೂರ್ಯ, ನನ್ನ ಮನೆತನಕ್ಕೆ ಈ ಪರಿಸ್ಥಿತಿಗೆ ತಂದ ಹರಾಮ್ಕೋರನನ್ನು ಹಿಡಿದು ತಂದು ರುಂಡ ಮುಂಡಮನೆ ಬೇರ್ಪಡಿಸದಿದ್ದರೆ ಈ ಹಳ್ಳಿ ಹುಲಿಯನೇ ಅಲ್ಲ. ಆ ಘಾತುಕರು ತನ್ನ ತಾಯಿ ಗರ್ಭದಲ್ಲಿ ಅಡುಗೆ ಕುಳಿತರು ಸರಿ, ಈ ಸೂರ್ಯ ಹುಲಿಯನ್ನು ಜೋಡಿ ಸುಮ್ಮನೆ ಬಿಡುವುದಿಲ್ಲ. ರೈತ ಸುಮ್ಮನಿದ್ದರೆ ಸಮೃದ್ಧಿ, ರೊಚ್ಚಿಗೆದ್ದರೆ ರಣಕಾಳೆ. ಸೂರ್ಯ, ನನ್ನ ಅಣ್ಣನವರು ಎಲ್ಲಿ? ನಾನು ಅವರನ್ನೇ ಹುಡುಕುತ್ತಿದ್ದೇನೆ. ನೀನು ಪಲ್ಲವಿಯನ್ನು ಕಳಿಸಿ ಬಾ, ಅಷ್ಟರಿದ್ದಾರೆ ಎಲ್ಲಿದ್ದಾರೆ ಎಂದು ಹುಡುಕಿಕೊಂಡು ಬರುತ್ತೇನೆ. ಆಯ್ತು ಗೆಳೆಯ. ಪಲ್ಲವಿ, ನಿನಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಗೆಳೆತನ ಮರೆತು ಬಿಡು ಎಂದು? ಮರೆಯೋದ ಅದು ನಾನು ನಿಮ್ಮನ್ನ ಹೇಗೆ ಹುಲಿಯ? ನನ್ನ ಉಸಿರೇ ನೀವು,
ನನ್ನ ಪ್ರಾಣವೇ ನೀವಾಗಿರ್ಬೇಕಾದ್ರೆ ನಿಮ್ಮನ್ನ ಮರೆಯೋದು ಅದು ಹೇಗೆ ಸಾಧ್ಯ? ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರರ ಮನೆತನದಲ್ಲಿ ಹುಟ್ಟಿರುವ ವೀರ ಪುರುಷನು ನಾನು. ನನ್ನ ತಂದೆ ತಾಯಿ ಹಾಗೂ ಈ ಸಮಾಜ ಮತ್ತು ರೈತರಿಗಾಗಿ ಮುಡುಪಿಟ್ಟಿರುವೆ ಈ ನನ್ನ ಜೀವನವನ್ನು. ನೋಡು, ನಮ್ಮಿಬ್ಬರ ಪ್ರೀತಿ ನಿನ್ನೆ ಮೊನ್ನೆದಲ್ಲ. ನಾನು ಚಿಕ್ಕವಳಿರುವಾಗಲೇ ನನ್ನ ಮನಸ್ಸಲ್ಲಿ ಬೆಳೆದ ಆ ಪ್ರೀತಿ ಮರವಾಗಿದ್ದು ಈಗ ಹೆಮ್ಮರವಾಗಿ ಬೆಳೆದಿದೆ. ಅಂದಮೇಲೆ ನಿನ್ನನ್ನು ಹೇಗೆ ಮರೆಯಲಿ ಹುಲಿಯ? ನೋಡು, ನಾನು ಇದ್ದರೂ ನಿನ್ನ ಜೊತೆ, ಸತ್ತರೂ ನಿನ್ನ ಜೊತೆ. ಸರಿ, ನೀನ್ ಇಷ್ಟೇ ಅಂತಾಗ್ಲಿ, ಹೋಗೋಣವೇ? ಅಯ್ಯೋ, ಹೋಗೋಣ ಅಂತ ಹೇಳ್ತಾ ಇದ್ರಲ್ಲ. ಅಲ್ಲ, ನನಗೋಸ್ಕರ ಅಂತ ಕಾಣಿಕೆ ತಂದಿದ್ದೀನಿ ಅಂತ ಹೇಳಿದ್ರಿ. ಯಾಕೆ ಆ ಕಾಣಿಕೆ ಕೊಡೋದಿಲ್ವೇನು? ಖಂಡಿತ ಕೊಡ್ತೀನಿ.
ಹಾ ಪಲ್ಲವಿ, ವಜ್ರದ ಗೋಡೆ ಎದುರಾಗಲಿ, ಸಾವಿರಾರ ಸೈನ್ಯ ಬರಲಿ, ಈ ಬ್ರಹ್ಮಾಂಡವೇ ವೈರಾಗಿ ನಿಂತರು ಅದನ್ನೆಲ್ಲವನ್ನು ಮೆಟ್ಟಿ ನಿಂತು ಸಿಂಧೂರ ಹಚ್ಚುವೆ ಮನದಲ್ಲಿ ಮನಸ್ಸಾಕ್ಷಿಯಾಗಿ. ಪಲ್ಲವಿ, ಸಂಕೋಚದಿರು. ಭಾವನೆ ಎಂಬ ದಾರ ಹೊಸಿದು ಪ್ರೀತಿ ವಿಶ್ವಾಸ ಎಂಬ ಮಾಂಗಲ್ಯ ತಂದಿರುವೆ. ಮೇಲಿರುವ ಆಕಾಶವೇ ನಮಗೆ ಚಪ್ಪರ, ಹಕ್ಕಿಗಳ ಚಿಲಿಪಿಲಿವೆ ನಮಗೆ ನಾದಮಯ. ಗಟ್ಟಿ ಮೇಳವೇ ಈ ಕತೆ ಕೇಳುವ ಪ್ರೇಕ್ಷಕರೇ ನಮಗೆ ಅಭಿಮಾನ. ಗುರು ಹಿರಿಯರು, ನಿನ್ನ ನನ್ನ ಪ್ರೀತಿಯ ಕಾಣಿಕೆ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗರ. ಹಾ ಮತ್ತೆ ನನ್ನ ಹುಲಿ ಅಂದ್ರೆ ಸಾಮಾನ್ಯನ ಹುಲಿ, ಹೊಸೂರಿಗೆ ರಾಜ ಹುಲಿ ಇದ್ದ ಹಾಗೆ ಅಲ್ಲವೇ ರಾಜ? ಹಾಗೋ ಅಲ್ಲಿ ನೋಡಿ, ಆ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದ ಕೇಳ್ತಾ ಇದ್ರೇನೆ ಮನಸ್ಸಿಗೆ ಆನಂದ. ಅದೆಷ್ಟೋ ದಿನ ಆಗಿ ಹೋಗಿತ್ತು, ಈ ನಾದ ಕೇಳಬೇಕು ಅಂತ ನನ್ನ ಮನಸ್ಸು ಒತ್ತಾಡ್ತಾ ಇತ್ತು. ಈಗ ಅದನ್ನ ಕೇಳಿ ನಾನು ನಿಜವಾಗ್ಲೂ ಧನ್ಯಳಾದೆ. ಅಂದ ಹಾಗೆ ಹುಲಿಯ ಈ ವಾತಾವರಣ, ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದ, ಹಾಗೂ ಅಲ್ಲಿ ಹರಿಯುವ ಜುಳು ಜುಳು ನೀರು, ಇದನ್ನೆಲ್ಲ ನೋಡಿ ನಿಮಗೆ ಏನು ಅನ್ನಿಸ್ತಾ ಇದೆ? ಮಧುವನ ಗೀತೆ ಅಲಂಕಾರಗೊಂಡ ಪ್ರಕೃತಿಯ ಸೊಬಗಿಗೆ ಭಾಸ್ಕರನು ನಿದ್ರೆಯಿಂದ ಎದ್ದು ಬಂದಂತ ದೃಶ್ಯ ಇದು. ಇಂಥ ಸುಂದರ ಮನೋಹರ ರಮಣಿ ಅಪೇಕ್ಷೆ ಏನೆಂದು ಅರ್ಥವಾಯಿತು ಚಿನ್ನ. अर्थ आयता? उड़ता था पतंग धागा था मेरे हाथ में, उड़ता था पतंग धागा था मेरे हाथ में, तुम रहते हो हुसूर शांति नगर में, मुझे मजा नहीं आता मेरे घर में. I love you हुलिया, I love you.
ರೀ ಹುಲಿಯ ಹೇಳು ಚಿನ್ನ. ಏನು ಬೇಕು? ಒಂದೇ ಒಂದು ಏನದು? ಏನ್ರಿ ಇದು? ಒಂದೇ ಒಂದು ಸಿಹಿ ಮುತ್ತು. ಮುತ್ತ? ಅಯ್ಯೋ ನಾಚಿಕೆ ಆಗುತ್ತೆ ರೀ. ಸಿಹಿ ಮುತ್ತು. ಏನದು? ಏನ್ರಿ ಇದು? ಅಯ್ಯೋ ಇಷ್ಟು ಜನರ ಮಧ್ಯಾಹ್ನ ವಲ್ಲಪ್ಪ ಹಾ ಓಕೆ ಹುಲಿಯ ಹೊಡೋಣ ಅಂತೀರಾ? ಆಯ್ತು ಪಲ್ಲವಿ, ಹೋಗಿ ಬರು. ಹೋಗೋಣ. ಬದಿರಾ ಜಗ ಸ್ವಾಮಿಗಳು ಸತ್ತರೆ ಲಿಂಗೈಕ್ಯರಾಗುತ್ತಾರೆ, ಸಮಾಜ ಸೇವಕರು ಸತ್ತರೆ ವಿಧಿವಶರಾಗುತ್ತಾರೆ, ನಮ್ಮಂತ ಶ್ರೀಮಂತರು ಸತ್ತರೆ ನಿಧನರಾಗುತ್ತಾರೆ. ಆದರೆ ರಾಜ ನೀನು ರೈತರ ಬಂಧು, ರೈತರ ಕಣ್ಮಣಿ, ರೈತರ ಮುಖಂಡ ರಾಮ್ಯಾ, ರೈತರ ಮುಖಂಡನೆಂದು ಮೆರೆತಿರುವ ನೀನು ಸತ್ತರೆ
ಅನಾಥ ಹೆಣವಾಗುತ್ತೀಯ ಮಗನೇ. ನಾನು ಮಾಡಿದ ಕೊಲೆ ಅಪರಾಧವನ್ನು ನಿನ್ನ ತಮ್ಮನ ಮೇಲೆ ಹೊರಿಸಿದೆ. ಲೇ ಮಗನೇ ಹುಲಿಯ, ಎಂದು ನೀನು ಜೈಲಿನಿಂದ ಹೊರ ಬಂದನೆಂದು ಸ್ವಕ್ಕಿನಿಂದ ಮೇರಿದರೆ ಮಗನೇ ನಿನ್ನ ಕತ್ತು ಕತ್ತರಿಸುತ್ತೇನೆ. ಹೇಗಿದೆ ಈ ವಜ್ರಕಾಂತನ ವೈಭವದ ದರ್ಬಾರ್? ಈ ನನ್ನ ದರ್ಬಾರದ ಬಾಳಿಕೆಯಲ್ಲಿ ಬೆಂದು ಬೆಂಡಾಗಿ ಬರುವ ನಿಮ್ಮನ್ನೆಲ್ಲ ನನ್ನ ಕಾಲ ಕಸ ಮಾಡಿಕೊಳ್ಳದೆ ಹೋದರೆ ಮೇರಾ ನಾಮ್ वज्रकांत नहीं. वज्रकांत तलवार पर करने वाला मौत से नहीं डरता. मोनिका, दिल दिया तो दिलदार, दिल नहीं दिया तो खतरनाक दी विलनी वज्रकांत. ನೀನೊಬ್ಬಳು ನನ್ನ ಜೊತೆಗಿದ್ದರೆ ಸಾಕು. ಅಲೆಕ್ಸಾಂಡರ್ ಆಗಿ ಬರುವ ನಾ ಎನ್ನುವ ನಾ ಮರ್ದರನ್ನು ಕತ್ತರಿಸಿ ಅವರ ಹೆಣದ ರಾಶಿ ಮೇಲೆ ಶ್ರೀಮಂತಿಕೆ ಮಾಡಿ ಕಟ್ಟುತ್ತೇನೆ. ಆಮೇಲೆ ನಾನೇ ರಾಜ, ನೀನೇ ರಾಣಿ. ವಜ್ರಕಾಂತ್, ಈ ನಿಮ್ಮ ಧೈರ್ಯ ಸಾಹಸ ಕಂಡು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಬೇಕೆಂದು ನಾನು ಬಂದೆ. ಆದ್ರೆ ಈ ನಿಮ್ಮ ದೇಹ ಧೈರ್ಯ ನೋಡಿ ನಿಮ್ಮ ಲೈಫ್ ಪಾರ್ಟ್ನರ್ ಆಗಬೇಕು ಅಂತ ನಾನು ಮನಸ್ಸು ಮಾಡಿದ್ದೀನಿ. ಚಿನ್ನ, ಗಂಡಿನ ಸಾಧನೆ ಹಿಂದೆ ಹೆಣ್ಣಿನ ಕೈವಾಡವಿದ್ದಂತೆ ಆ ಸಪೋರ್ಟ್ ನಿನ್ನಾದರೆ ನೀನು ಇಚ್ಛೆಯಂತೆ ಆಗಲಿ. ಇದಕ್ಕೆ ನಿಮ್ಮ ತಂಗಿ ಡೋಂಟ್ ವರಿ ಚಿನ್ನ, ಅವಳು ಆಟ ಕುಂಟು ಲೆಕ್ಕಕ್ಕಿಲ್ಲ. ಅವಳು ಎಂದು ನನ್ನ ಕೈ ನನ್ನ ಮಾತು ಮೇಲೆ ನಡ್ತಾಳೆ ಅಂದ ಮೇಲೆ ಅವಳನ್ನು ಅವತ್ತೇ ಕೈ ಬಿಟ್ಟಿದ್ದೇನೆ. ಸರಿ, ಕುಡಿದು ತುಂಬಾನೇ ಸುಸ್ತಾಗಿದೆ, ಅದಕ್ಕೆ ಇಬ್ರು ಸೇರಿ ಹಾಡಿ ಕುಣಿಯೋಣವೇ? ನಿನ್ನ ಇಚ್ಛೆ ಅಂತ ಆಗಲಿ ಚಿನ್ನ.
ವಜ್ರಕಾಂತ್, ರೂಮಿನಲ್ಲಿ ನಾನು ರೆಸ್ಟ್ ಮಾಡ್ತಾ ಇರ್ತೀನಿ. ಆದಷ್ಟು ಬೇಗ ಬನ್ನಿ, ನೀವಿಲ್ಲದೆ ನನಗೆ ನಿದ್ದೆ ಬರಲ್ಲ. ಆಯ್ತು, ನಾನು ಬೇಗ ಬರ್ತೇನೆ. ಬಾಯ್. ಕಾಪಾಡೋಯಪ್ಪ ಸಾವುಕಾರನ ಸೋರಾತತಿ ಮುಂದೆ ಹಸಿ ಆಗೈತಿ. ಏಕೆ ಏನಾಯ್ತು ಎಂದು ಸರಿಯಾಗಿ ಹೇಳು, ಇಲ್ಲವಾದರೆ ಮಗನ ನಿನ್ನ ಹುತ್ತು ನಾಯಿ ಹೊಡೆದಾಗ ಹೊಡಿತಾರೆ ಮಗನ. ಹೊಲ ಸುಳಿ ಮಗನ, ಮಂಗ್ಯ ಸುಳಿ ಮಗನ, ಹುಸುಳಿ ಮಗನ. ಚಾರ್ಲಿ ಯಾರು ನೀವಲ್ರಿ ಅಪ್ಪ ಸಾವುಕಾರ, ಆ ರಾಮ್ಯಾರಿ ವಜ್ರ ಎಲ್ಲದಾನ ಅಂತ ಕೇಳಿದ್ರಿ, ಪಟ್ಟ ಒಂದ ಇಲ್ಲಿ ಹೊಡೆದ್ರಿ, ಬಾಯಾನ ಹಲ್ಲ ಮುಡ್ತ್ರಿ. ಅಪ್ಪ ನನ್ನ ಮುಡ್ತ್ರಿ. ಏನು ನಿನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬಂದನ ಕೆಟ್ಟ ಸೂಳೆ ಮಗ. ಎಲ್ಲಿ ಆರಾಮಿ ಆರಾಮ್ ಕೋರನ ಮಗ. ರೀ ನಾಯಿ ಬೆನ್ ಹತ್ತಿದಾಗ ನನ್ ಬೆನ್ ಹತ್ಯೆ ಬರತಾನ್ರಿ. ಅಪ್ಪ ಬರ್ಲೋ ನೀನೇಕೆ ಅಂಜುತ್ತಿರುವೆ. ಲೇ ವಜ್ರ, ಮಾಡಬಾರ್ದು ಕುತಂತ್ರ ಮಾಡಿ ಮತ್ತೆ ಏನು ಅರಿಯದಂತೆ ನಿಂತಿರುವೆಲ್ಲೋ ದೊಡ್ಡ ಬಂಡಿಯ ಮಗನೇ. ನನಗೆ ಗೊತ್ತಿತ್ತು ಆ ಚಾರ್ಲಿಗೆ ಎರಡು ಎಟ್ಟು ಹೊಡೆದು ಅವನಿಗೆ ಒಂದೇ ಒಂದು ಆಳ್ವಿ ಕೊಟ್ರೆ ಈ ಬಡ್ಡಿ ಮಗ ಎಲ್ಲಿದ್ದಾನೆ ಅಲ್ಲಿಗೆ ಕರೆದುಕೊಂಡು ಬರ್ತಾನೆಂದು ಚೆನ್ನಾಗಿ ಗೊತ್ತಿತ್ತು. ಇದೇನಿದು, ಶ್ರೀರಾಮಚಂದ್ರನಂತಿರುವ ರಾಮಣ್ಣವರು ಜಮದಗ್ನಿ ಅವತಾರ ತಾಳಿ ಈ ವಜ್ರಕಾಂತನ ಕೋಟೆ ಒಳಗೆ ಧಾವಿಸಿದ್ದು ಏನು ವಿಷಯ? ಹೌದು, ನಾನೀಗ ಜಮದಗ್ನಿ ಅವತಾರ ಹೊತ್ತು ಬಂದಿದ್ದೇನೆ. ಇನ್ನು ಮುಂದೆ ಬರಲಿದ್ದಾನೆ ನನ್ನ ತಮ್ಮ ಹುಲಿಯ. ಪರಶುರಾಮನ ಅವತಾರ ಹೊತ್ತುಕೊಂಡು ಕೈಯಲ್ಲಿ ಕೊಡ್ಲೆ ಹಿಡಿದುಕೊಂಡು ಬರ್ತಾನೆ ನನ್ನ ತಮ್ಮ ಹುಲಿಯ. ರಾಮ್ಯ, ಆ ಹೊಲಸು ನಾಯಿ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಯಾಕೆ, ಏನಾಗಿದೆ ನಿನಗೆ? ಯಾಕೆ ಹುತ್ತರಂತೆ ವರ್ತಿಸುತ್ತಿರುವೆ? ನಿನ್ನ ಆಸ್ತಿಯೆಲ್ಲ ಕೈ ಬಿಟ್ಟು ಹೋಯ್ತೆಂಬ ಭ್ರಮೆಯೋ, ಅಥವಾ ನಿನ್ನ ತಮ್ಮ ನಿನ್ನ ತಂಗಿಯನ್ನು ಕೊಲೆ ಮಾಡಿದನೆಂಬ ಕೊರಗಿಯೋ? ಯಾವುದಕ್ಕೂ ಅಲ್ಲ, ಮತ್ತಾವುದಕ್ಕೋ ಮಗನೇ. ಮೊನ್ನೆ ನಡೆದ ನಮ್ಮ ರೈತರ ಸಮಾವೇಶವನ್ನೇ ನಿಮ್ಮ ನಾಯಿಗಳ ಕೂಡ ಬಾಂಬು ಹಾರಿಸಿ ರೈತರ ಸಮಾವೇಶವನ್ನೇ ಮಣ್ಣು ಪಾಲು ಮಾಡಿದೆಯಲ್ಲ, ಅದಕ್ಕೆ ಯಾಕೆ, ಏನಾಗಿದೆ ನಿನಗೆ? ರಾಮ್ಯ ರಾಮ್ಯ ರಾಮ್ಯ, ಅದು ಕೇವಲ ಶಾಂಪಲ್. ಇನ್ನು ಮುಂದೆ ನೋಡೋ ಮಗನೇ ಬಂಪರಪ್ಪ. ರೈತರ ಬೆಳೆದು ಅನ್ನವನ್ನುಂಡು ಅವರ ದನಗಳಲ್ಲಿ ಸಗಣಿಯನ್ನು ತಿಂದು ಅವರಿಗೆ ಅನ್ಯಾಯ ಮಾಡ್ತಿಲ್ಲೋ ಬಡ್ಡಿ ಮಗನೇ. ನಾಯಿ ಅನ್ನ ನೀರು ರೈತರ ದನಗಳ ಸಗಣಿ ಅಂತ ಅನ್ನ ನೀರು ಇಲ್ಲದೆ ಸತ್ತು ಹೋಗ್ತೀವೋ ಬಡ್ಡಿ ಮಗನೇ, ಹೋಗ್ತೀಯ. ನಾನು ಈ ನನ್ನ ಕಾರ್ಯವನ್ನು ಇಷ್ಟಕ್ಕೆ ನಿಲ್ಲಿಸುವುದಿಲ್ಲ. ಇಡೀ ಕರ್ನಾಟಕದ ತುಂಬ ರೈತ ಸಂಘಟನೆಯನ್ನು ಕಟ್ಟಿ ನಿನಗೆ ತಕ್ಕ ಪಾಠ ಕಲಿಸದಿದ್ದರೆ ನನ್ನ ಹೆಸರು ರೈತ ಸಂಘದ ಅಧ್ಯಕ್ಷ
ರಾಮಣ್ಣನೆ ಅಂತ ಕರಿಬೇಡೋ ಬಡ್ಡಿ ಮಗನೇ. ರಾಮ್ಯಾ ನಾಡಿನ ಖ್ಯಾತ ವ್ಯಕ್ತಿಗಳು, ರಾಜಕಾರಣಿಗಳು, ಸಿನಿಮಾ ನಟರು, ತಂತ್ರಜ್ಞರು, ವಿಜ್ಞಾನಿಗಳು ಅಷ್ಟೇ ಕೋ ಮಗನೇ, ಈ ನಮ್ಮ ತಾಲೂಕಿನ ಶಾಸಕರೇ ನನ್ನ ಕೈ ವಹಿಸಿರುವಾಗ ರಾಮ್ಯಾ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ ಮಗನೇ. ಲೇ ಕಿತ್ತೂರಿನ ಹುಲಿ, 6.5 ಕೋಟಿ ಕನ್ನಡಿಗರ ಕಂದ ನನ್ನ ತಮ್ಮ ಹುಲಿಯ, ಅವನೊಬ್ಬನೇ ಸಾಕು ಅರಗು ಹತ್ತಿರ ನಿನ್ನ ಅರಮನೆಯನ್ನು ಸುಟ್ಟು ಹಾಕಲು. ರಾಮ್ಯಾ ನನ್ನ ಎದುರುಗಡೆ ನಿಲ್ಲುತ್ತ ಮುಂಚೆ ಅವನ ಎದೆ ಗುಂಡಿಗೆ ಕಟ್ಟಿದ್ಯಾ ಎಂದು ಮುಟ್ಟಿ ನೋಡ್ಕೊಂಡ ಹೇಳು. ರಾಮ್ಯಾ ನಿನ್ನ ತಂಗಿ ಹೇಗೆ ಸತ್ತಳೆಂದು ಈಗ ವಿಚಾರಿಸುತ್ತೀಯಲ್ಲ, ನಿನ್ನ ತಂಗಿಯನ್ನು ನಾನೇ ಕೊಲೆ ಮಾಡಿದ್ದು. ಅವಳ ಬಗಲಿನ ಕೂಸು, ನನ್ನ ರಕ್ತ ಹುಟ್ಟಿದ ಆ ಕೂಸನ್ನು ಕತ್ತಿಸಿ ಕೊಲೆ ಮಾಡಿ ನಿನ್ನ ತಂಗಿಯನ್ನು ಕೊಂದು ಆ ಕೊಲೆ ಅಪರಾಧವನ್ನು ನಿನ್ನ ತಮ್ಮನ ಮೇಲೆ ಹಾಕಿ ನನ್ನ ದಾರಿಯನ್ನು ಸುಗಮ ಮಾಡಿಕೊಂಡೆ. ಹೇಗಿದೆ ಈ ವಜ್ರಕಾಂತನ ಮರ್ಮ, ಈ ಕಲಿಯುಗದ ಕರ್ಮ. ಲೇ ವಜ್ರ, ನಮ್ಮ ತಂಗಿಯಗೋಸ್ಕರ ಆಸ್ತಿಯನ್ನು ಬಿಟ್ಟುಕೊಟ್ಟೆವು. ಆದ್ರೆ ನಮ್ಮ ತಂಗಿಯನ್ನು ಕೊಲೆ ಮಾಡಿ ನನ್ನ ತಮ್ಮನನ್ನು ಜೈಲಿಗೆ ಕಳಿಸಿ ನಮ್ಮ ಆಸ್ತಿಯನ್ನು ಕೊಲೆಗೈದ ನಿನ್ನನ್ನು ಈ ಭೂಮಿ ಮೇಲೆ ಬದುಕಲು ನಾನು ಬಿಡುವುದಿಲ್ಲ. ಅನುಭವಿಸೇ ಮಗನೇ, ಅನುಭವಿಸು. ಇಲ್ಲಿಗೆ ಈ ನಿನ್ನ ಭೂಮಿ ಋಣ ತೀಟೆಯನ್ನು ತಿಳ್ಕೋ. ಸ್ವೀಕರಿಸು ಮಗನೇ ಈ ಕೆರಳಿದ ಕಾಳಿಂಗ, ಬೆಂಕಿಯ ಲತ್ತೆ ಪೆಟ್ಟನು. ಗುಡ್ ಬೆಂಕಿ, ವೆರಿ ಗುಡ್. ಸರಿಯಾದ ಸಮಯಕ್ಕೆ ಬಂದು ಈ ಕೆಟ್ಟ ಸೂಳೆ ಮನೆಗೆ ಒಳ್ಳೆ ಶಿಕ್ಷೆ ಕೊಟ್ಟೆ. ಬೆಂಕಿ ಕೊಡೋ ಬಡಿಗೆಯನ್ನು. ನನ್ನ ಮೇಲೆ ಕೈ ಮಾಡುವ ಈ ಕೆಟ್ಟ ಸೂಳೆ ಮನೆ ಕೈ ಕಾಲು ಇರಬಾರದು, ಹಾಗೆ ಹೊಡೆಯುತ್ತೇನೆ. ಅಯ್ಯೋ, ಏನಲೇ ರೈತ ಸಂಘದ ಅಧ್ಯಕ್ಷನಾದ ರಾಮಣ್ಣ, ನಮ್ಮ ಕಣ್ಣ ಎದುರಿಗೆ ಸುತ್ತೂರಿನ ಶ್ರೀಮಂತ ಈ ವಾಡ್ಯದ ಒಡೆಯ ವಜ್ರೇಗೌಡನನ್ನು ಕೊಲೆ ಮಾಡುವಷ್ಟು ಧೈರ್ಯ ಬಂತೇನೋ ಬಂಡ ಬಡ್ಡಿಯ ಮಗನೇ. ಅಯ್ಯೋ, ಅಯ್ಯೋ, ನಾನು ಹೊಡೆಯುವ ಒಂದೊಂದು ಏಟಿಗೂ ಒಂದೇ ಕಡೆ ಅಲ್ಲ, 9 ಕಡೆ ಗಾಳಿ ಬರಬೇಕು, ಹಾಗೆ ಹೊಡೆಯೋನು. ಅಯ್ಯೋ, ಬಿಡು ಹಂಗೆ ಸುಳ್ಬೇಕು, ಬಿಡು ನನ್ನ ಕಾಲು ಬಿಡು, ಕೈ ಮುರಿಬೇಡು, ಬಿಡು ಬಿಡು. ಚೀರು ಮಗಳೇ ಚೀರು. ಬೆಂಕಿ ಕೈ ಕಾಲು ಕಳೆದುಕೊಂಡಿರುವ ಈ ಕೆಟ್ಟ ಸೂಳೆ ಮಗನನ್ನು ಬಾಂಬೆಯಲ್ಲಿ ಕರೆದುಕೊಂಡು ಹೋಗಿ ಭಿಕ್ಷೆ ಬೇಡಲು ಹಚ್ಚು. ಅಲ್ಲೇ ಅಮ್ಮ ತಾಯಿ ಒಂದು ಭಿಕ್ಷೆ ಬೇಡಲಿ ಈ ಕೆಟ್ಟ ಸೂಳೆ ಮಗ. ಎಸ್ ವಜ್ರಕಾಂತ, ಇವನು ಇಲ್ಲಿದ್ದರೆ ಆ ರೈತ ಸಂಘ ಈ ರೈತ ಸಂಘ ಎಂದು ನಮಗೆ ಮುಳುವಾಗುತ್ತಾನೆ. ಇವನಿಗೆ ಸರಿಯಾದ ಸೂಕ್ತ ಸ್ಥಳವೆಂದರೆ ಬಾಂಬೆಯಲ್ಲಿ ಭಿಕ್ಷಾಟನೆ. ಏ ಚಾರ್ಲಿ, ಅಲ್ಲೇನ್ ಮಾಡ್ತಿರ್ವೆ ಬಾಯ್ಲೆ? ಸಾವುಕಾರ, ನೀವು ಅವ್ನು ಬಡಿದ್ ನೋಡಿ ನನ್ನ ಕಣ್ಣಿಗೆ ಕತ್ಲ ಬತ್ರಿ, ಅದಕ್ಕಾಗ ಕೂತೇನ್ರಿ ನಾ.
ಬಾ ಬಾ ಈ ದರಿದ್ರ ದೇವವನ್ನು ಮೊದಲು ಬಿಸಾಕಿ ಸಂಪಿಗೆ ಪ್ಯಾಲೇಸ್ ನಲ್ಲಿ ಮಜಾ ಮಾಡಿ ಬೆಂಕಿಲ್ಲ ತಾನು ಕರ್ಕೊಂಡು ಬರೋಣ. ನಡ್ರಿ ಹಂಗಾರ ಹೋಗೋಣ. ಹಣವಿಲ್ಲದ ಪುರುಷರನ್ನು ವೇಷ ತೊರೆಯುತ್ತಾರೆ, ಸೋತ ರಾಜನನ್ನು ಸೈನಿಕರು ತೊರೆಯುತ್ತಾರೆ, ಹಣ್ಣು ಬಿಡದ ಮರವನ್ನು ಪಕ್ಷಿಗಳು ತೊರೆಯುತ್ತವೆ. ಆದರೆ ರಾಮ್ಯ ನಿನ್ನ ಮತ್ತು ನಿನ್ನ ತಮ್ಮನನ್ನು ಈ ಊರಿನ ಜನರಿಂದ ತೊರೆಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ವಜ್ರ ವೈಡೂರಿನಿಂದ ಮೆರೆಯುವ ವಜ್ರಕಾಂತನೇ ಅಲ್ಲ. ನಿಲ್ಲು ಪಲ್ಲವಿ, ಇಲ್ಲಿವರೆಗೆ ಎಲ್ಲಿಗೆ ಹೋಗಿದ್ದೆ? ಯಾಕಣ್ಣ ನನ್ ನೋಡಿದ್ರೆ ಅರ್ಥ ಆಗಲ್ವೇನು ನಾನು ಎಲ್ಲಿಗೆ ಹೋಗಿದ್ದೆ ಅಂತ? ಪಲ್ಲವಿ, ನನ್ನ ಹೆಸರು ಕೇಳಿದರೆ ಸಾಕು ಇಡೀ ಊರೇ ಜನರು ನಡಿಗೆ ಸಾಯುತ್ತಾರೆ. ಅಂತದ್ರಲ್ಲಿ ನಿನ್ನಿಂದ ನನ್ನ ಮಾನ ಮರ್ಯಾದೆಲ್ಲ ಹಾಳಾಗಿ ಹೋಗುತ್ತಿದೆ ಪಲ್ಲವಿ. ಅಣ್ಣ ನೀನ್ ತುಂಬಾ ತಪ್ಪು ತಿಳ್ಕೊಂಡಿದೀಯ. ನೋಡು, ಜನ ಹೆದರೋದು ಕಾಡಿನಲ್ಲಿರೋ ಕೆಟ್ಟ ಮೃಗಕ್ಕೆ ವಿನಃ ಮನುಷ್ಯರಿಗೆಲ್ಲ. ಪಲ್ಲವಿ, ಅವರ ದೃಷ್ಟಿಯಲ್ಲಿ ಮೃಗಕ್ಕಿಂತ ಕೀಳಾಗಿದ್ಯಾ ಅಂತ ಆ ಜನರಿಗೆ ಗೊತ್ತು. ನನ್ನ ವಿಚಾರಗಳಿಗೆ ವಿರುದ್ಧವಾಗಿ ಇಡ್ತೀರಿ ಅಂದ ಮೇಲೆ ನಿನಗೊಂದು ಗತಿ ಕಾಣಿಸುತ್ತೇನೆ. ಲೇ ಶೆಟ್ಟಿ! ಲೇ ಚಾರ್ಲಿ! ಬಾನ್ರಿ ಅಪ್ಪ. ಮಗನ ನಾ ಕರ್ ತಕ್ಷಣ ಬರೋದು ಮೊದಲು ಕಲಿ. ಒಂದಿಷ್ಟ ನನ್ನ ತಂಗಿ ನನಗೆ ವಿರುದ್ಧವಾಗಿ ನಡ್ತಿದ್ದಾಳೆ. ನನಗೆ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ. ಬೇಗನೆ ಹೋಗಿ ಆ ಬೆಂಕಿ ತಕರ್ಕೊಂಡು ಒಟ್ಟ ಬಾನ್ಯ